चैत्रा वंचनीय कहानी ट्विस्ट मेले ट्विस्ट सिक्ता है दे। इगा आरोपी बी एल नायक मातादिदन्न नोडिद्वि बी एल नायक अवर पत्नी वंचनीय केस गे संबंधपट्टंते मातनाडिदारे अवरेन मातनाडिदारे अंत हेळि नोड्ता होगोण। चैत्रा मत्तु आकेय ग्यांग वंचनीय प्रकरण दिनक्कोंदु ट्विस्ट अन्नु पडिता इदे। चैत्रा वंचनीयल्लि पात्रधारियागिद्दंतह बी एल नायक पत्नी पब्लिक टिविगे मातनाडिदारे। चैत्रा वंचनीयल्लि गंडनन्न बळसिकोंडिद्रु आदरे अवर वंचनीय बग्गे नमगे गोत्तिरलिल्ल। ವಿಚಾರ ಗೊತ್ತಾಗಿ ಕೇಳಿದ್ರೆ ಯಾರಿಗೂ ಹೇಳಬೇಡಿ ಅಂತ ಹೇಳಿ ಒತ್ತಾಯ ಮತ್ತು ಬೆದರಿಕೆ ಹಾಕಿದ್ರು ಅಂತ ಹೇಳಿ ನಾಯಕ್ ಪತ್ನಿ ಪಬ್ಲಿಕ್ ಟಿವಿಯ ಬಳಿ ಹೇಳಿಕೊಂಡಿದ್ದಾರೆ। ಹಾಗಾದ್ರೆ ನಮ್ಮ ಪ್ರತಿನಿಧಿ ಮುರಳಿಧರ್ ನಡೆಸಿರುವಂತ ಚಿಟ್ ಚಾಟ್ ನಲ್ಲಿ ಯಾವೆಲ್ಲ ವಿಚಾರವನ್ನು ಪ್ರಸ್ತಾಪಿಸಿದ್ದಾರೆ, ಯಾವೆಲ್ಲ ವಿಚಾರವನ್ನು ಹೊರಹಾಕಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ। ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಐದನೇ ಆರೋಪಿ ಚನ್ನನಾಯಕ ಅವರ ಬಂಧನ ಆಗಿರುವಂತದ್ದು। ಬಂಧನಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚನ್ನನಾಯಕ ಪಬ್ಲಿಕ್ ಟಿವಿ ಮೂಲಕ ಏನೇನಾಯಿತು ಘಟನಾವಳಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ। ಈಗ ಅವರ ಪತ್ನಿ ನಮ್ಮ ಜೊತೆ ಇದ್ದಾರೆ, ಅವರನ್ನ ಕೇಳೋಣ। ಮೇಡಮ್, ನಿಮಗೆ ಏನಾದರೂ ಈ ಬಗ್ಗೆ ಗೊತ್ತಿತ್ತಾ, ಮಾಹಿತಿ ಇತ್ತಾ? ಸರ್, ನಮಗೆ ಇತ್ತೀಚೆಗೆ ಒಂದು 15 ದಿನದ ಹಿಂದೆ ಗೊತ್ತಾಗಿದ್ದು। ಚೈತ್ರಾ ಮೇಡಮ್ ಫೋನ್ ಮಾಡಿದ್ರು ನಮ್ಮ ಮನೆಯವರಿಗೆ, ಚನ್ನನಾಯಕರೇ ನಮ್ಮ ಬಗ್ಗೆ ನಿಮಗೆ ನಮ್ಮ ಬಗ್ಗೆ ಯಾರೇ ಕೇಳಿದ್ರು ಗೊತ್ತಿಲ್ಲ ಅಂತ ಹೇಳಿ ನಮ್ಮ ಅಡ್ರೆಸ್ ಹೇಳಿ ಹೇಳಬೇಡಿ ಅಂತ ಎಲ್ಲ ಹೇಳಿದ್ರು। ಆಮೇಲೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋರು ಮೇಡಂ ಅವರು ನಮಗೆ ನಮ್ಮ ಮನೆಯವರಿಗೆ ಅವರು ಗುರುಜಿ ಅವರು ಯಾರು ಇದ್ದಾರಲ್ಲ ಅವರು ಅಂದ್ರೆ ದುಡ್ಡು ಕೊಟ್ಟಿದ್ದಾರಲ್ಲ ಅವರು ಕಾಲ್ ಮಾಡಿ ಚನ್ನನಾಯಕರೇ ಸ್ವಲ್ಪ ಇದು ಮಾಡಕ್ಕೆ ಬನ್ನಿ ನೀವು ನಮಗೆ ಒಂದು ರೂಪಾಯಿ ಸಹಾಯ ಮಾಡಿ ಈ ಥರ ಮೋಸ ಮಾಡಿದ್ದಾರೆ ಅವರು ಚೈತ್ರಾ ಮೇಡಂ ಅವರೆಲ್ಲ ಅಂತ ಹೇಳಿದ್ರು। ಅದಕ್ಕೆ ನಮ್ಮ ಮನೆಯವರು ಸರ್ ನಮಗೆ ಅವರು ಡೈರೆಕ್ಟಾಗಿ ಸಿಗ್ತಾ ಇಲ್ಲ, ನಾವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಸ್ವಿಚ್ ಆಫ್ ಮಾಡ್ಕೊಳ್ತಿದ್ದಾರೆ ಚೈತ್ರಾ ಮೇಡಂ ಅವರು ಅಂತ ಹೇಳಿ ಅಂದ್ರು। ಚೈತ್ರಾ ಅವರು ಮತ್ತೆ ಗಗನ್ ಸೇರಿ ಈ ರೀತಿ ಕೃತ್ಯ ಮಾಡಿರೋ ಅಂತ ನಿಮಗೆ ಗೊತ್ತಿತ್ತಾ? ನಿಮಗೆ ಏನಾದರೂ ಗೊತ್ತಿತ್ತಾ? ಹಂಗೇನು ಗೊತ್ತಿಲ್ಲ ಸರ್, ನನಗೆ ಈಗ ಮೊನ್ನೆ 15 ದಿನದ ಹಿಂದೆ ಅವರು ಸುಮ್ಮನೆ ನಮ್ಮ ಮನೆಯವರಿಗೆ ಫೋನ್ ಮಾಡಿದಾಗಲೇ ನನಗೆ ಗೊತ್ತಾಗಿದ್ದು ಇದೇನು ಅಂತ। ಏನಂತ ಫೋನ್ ಮಾಡ್ತಾ ಇದ್ರು? ನನಗೆ ಯಾರೇ ಕೇಳಿ ಫೋನ್ ಮಾಡಿದ್ರು ನಮ್ಮ ಅಡ್ರೆಸ್ಸು ನಮ್ಮ ನಂಬರ್ ಕೊಡಕ್ಕೆ ಹೋಗಬೇಡಿ ನಾಯಕರೇ ನೀವು ಅಂತ ಹೇಳಿದ್ರು ಅವರು। ಅದಕ್ಕೆ ನಾವೆಲ್ಲೋ ಕೆಲಸ ಕೂಲಿ ಮಾಡೋರಿಗೆ ನೀವು ತಂದು ಈ ತರ ಮಾಡ್ಬಿಟ್ಟು ಕೊಡಬೇಡಿ ಅಂದ್ರೆ ನಾವು ಸಮಸ್ಯೆ ಮಾಡ್ಕೊಳ್ಳೋಣ ಚೈತ್ರಾ ಮೇಡಂ, ಅದೇನಿದೆ ಎದುರುಗಡೆ ಬಂದು ಮಾತಾಡಿ ಅಂದಾಗ ನಾವು ಇನ್ನೊಂದು 2 ದಿನ ನಾವು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು। ಅವಾಗಲೂ ಕೂಡ ನಾನು ನಮ್ಮ ಮನೆಯಲ್ಲಿ ಕೇಳಿದೆ ಏನು ಸೆಟ್ಲ್ಮೆಂಟ್ ಅದು ಏನು ಮಾತಾಡ್ತಿದ್ದಾರೆ ಅವರು ಅಂತ ಕೇಳಿದಾಗ ಏನು ನನಗೆ ಈ ತರ ಎಲ್ಲ ಮಾಡಿ ಇವರು ಈ ತರ ಮೋಸ ಮಾಡಿದ್ದಾರೆ ಪಾಪ ಅಂತ ನಮ್ಮ ಮನೆಯವರು ಹೇಳಿದ್ರು। ಅವಾಗ ನಾನು ಆ ತಕ್ಷಣವೇ ಅವರು ಚೈತ್ರಾ ಮೇಡಂ ಅವರಿಗೆ ಮಾತಾಡಿದೆ, ಅದಕ್ಕೆ ಅವರು ಏನು ಹೇಳಿದರು ಮೆಸೇಜ್ ಮಾಡಿ ನೀವು ನನಗೆ ಕೇಳಬೇಡಿ ಗಗನಿಗೆ ಗಗನಿಗೆ ಮಾಡಿ ಅಂತ ಹೇಳಿದರು। ಗಗನ್ ಅಣ್ಣವರಿಗೆ ಅವರು ಬೈದರು ನಮಗೆ ತುಂಬ ಪ್ರಾಬ್ಲಮ್ ನೀವು ತಂದಿಡಂಗೆ ಆಗ್ತಾರೆ ನಮಗೆ ಏನಂತ ಹೇಳಿದ್ದು ನೀವೇನು ಮಾಡಿದ್ದೀರಾ ಏನು ದುಡ್ಡು ತೊಗೊಂಡಿದ್ದೀರಾ ಅಂತ ಏನೋ ಮಾತಾಡಿದರು ಸರ್। ಅಂದರೆ ಈ ಹಣನ ಯಾವಾಗ ಕೊಟ್ಟು ಸೆಟ್ಲ್ ಮಾಡ್ತೀವಿ ಈ ರೀತಿ ಏನಾದರೂ ಹೇಳ್ಕೊಂಡಿದ್ರಾ? ನಮ್ಮ ಮನೆಯವರಿಗೆ ಅವತ್ತು ಹೇಳಿದ್ರು ನಾವು ಬೈದಾಗ ನಮಗೆ ಸುಮ್ಮನೆ ಸಮಸ್ಯೆ ಮಾಡಬೇಡಿ ನಮಗೇನು ಇಲ್ಲ ಎತ್ತಿಲ್ಲ ಅವ್ರು ನೋಡಿದರೆ ದುಡ್ಡು ಕೊಟ್ಟಿರೋರು ಅವ್ರು ನೋಡಿದರೆ ನಾವು ಅಷ್ಟು ದುಡ್ಡು ಕೊಟ್ಟಿದ್ದೀವಿ ಅಂತ ಏನೋ ಮಾತಾಡ್ತಿದ್ದಾರೆ ಏನು ನಿಮ್ಮದು ನಮಗೇನು ಗೊತ್ತಿಲ್ಲದ ಇದೆಲ್ಲ ಮಾಡ್ತಿದ್ದೀರಾ ಅಂದಾಗ ಅವ್ರು ಹೇಳಿದರು ಮೇಡಮ್ ಅವರು ನಾನು ಅವತ್ತೇ ಹೇಳಿದೆ ನಾನು ಈ ಥರ ನಮ್ಮ ಯಜಮಾನ್ರಿಗೆ ಪ್ರಾಬ್ಲಮ್ ಆಗಿದೆ ಆಗುತ್ತೆ ಅಂದರೆ ನಾನು ಪಿ ಎನ್ ಎ ಟೇಷನ್ಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದೆ। ಅದಕ್ಕೆ ಅವ್ರು ಮೇಡಮ್ ಹಂಗೇನು ಮಾಡಬೇಡಿ ನಾವಿನ್ನು 2 ದಿವಸ ಇದೆ ಸೆಟ್ಲ್ಮೆಂಟ್ ಮಾಡ್ಕೊಳ್ತೀವಿ ಅಂತ ಚೈತ್ರಾ ಮೇಡಮ್ ಅವರು ಮಾತಾಡಿದ್ದಾರೆ, ಗಗನ್ ಅಣ್ಣನು ಮಾತಾಡಿದ್ದಾರೆ ಸರ್ ನಮಗೆ ಇಷ್ಟೇ ಗೊತ್ತಿರೋದು। ಏನಾದರೂ ಪೊಲೀಸ್ ಅವ್ರು ಬಂದು ಕೇಳಿದ್ರೆ ನಾನು ಇನ್ಫಾರ್ಮೇಷನ್ ಕೊಡಬೇಡಿ ಅಂತ ಹೇಳಿ? ಹಂಗೇನು ಹೇಳಿಲ್ಲ, ಒಟ್ಟು ಅವತ್ತು ಹೇಳಿದ್ದು ಅಷ್ಟೇ ಅವರು ನಮ್ಮ ಬಗ್ಗೆ ಯಾರು ಫೋನ್ ಮಾಡಿದ್ರೆ ನೀವು ಈ ನಮ್ಮ ನಂಬರು ಕೊಡಬೇಡಿ ನಾವೇನಿದ್ದೀವಿ ಅಂತಲೂ ಹೇಳಬೇಡಿ, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ, ಆದರೂ ಅವರು ಚೈತ್ರಾ ಅವರು ಆ ಥರ ಹೇಳಿದರು। ನಿಮ್ಗೆ ಈ ಹಿಂದೆ ನಿಮ್ಮ ಯಜಮಾನ್ರನ್ನ ಈ ರೀತಿ ಮಿಸ್ಯೂಸ್ ಮಾಡ್ಕೊಂಡಿದ್ದು ಏನೋ ಗೊತ್ತಾಗಿತ್ತಾ ನಿಮಗೆ? ನಾನು ಸ್ವಲ್ಪ ದಿವಸ ಸರ್ ಈಗೊಂದು ಅವರು ಬರೋರು ಹಿಂಗೆ ಕರ್ಕೊಂಡು ಹೋದಾಗ ನಾನು ಕೇಳ್ತಿದ್ದೆ ಏನು ಕರ್ಕೊಂಡು ಹಿಂಗೆ ಹೋಗ್ತಾ ಇದ್ದಾರೆ ಅಂದಾಗ ಏನು ಅಂತ ಗೊತ್ತಿಲ್ಲ ಅಂತ ಹೇಳಿದರು ಅಷ್ಟೇ, ಅಷ್ಟು ಬಿಟ್ಟರೆ ನನಗೆ ಏನು ಗೊತ್ತಿಲ್ಲ ಸರ್, ಮೊನ್ನೆ ಗೊತ್ತಾಗಿರೋದು ವಿಚಾರ ಅದು ನಿನ್ನೆ ನಾನು ನ್ಯೂಸ್ ನೋಡಿದಲ್ಲ ನಿನ್ನೆ ನೈಟ್ ಗೊತ್ತಾಗಿರೋದು, ಆಮೇಲೆ ನಾನು ಆವಾಗಲಿಂದನೂ ಎಲ್ಲರಿಗೂ ಕಾಲ್ ಮಾಡೋಕ್ಕೆ ಕೇಳಿದೆ ಮತ್ತು ಎಲ್ಲಿ ಯಾವುದು ಅಂತ ಗೊತ್ತಾಗಲಿಲ್ಲ ಆಫೀಸು, ಆಮೇಲೆ ಆನ್ಲೈನೆಲ್ಲ ಚೆಕ್ ಮಾಡಿದೋ, ಆಮೇಲೆ ಬೆಳಿಗ್ಗೆ ನಮಗೆ ನಾವು ಏನೂ ಮಾಡಲಿಲ್ಲ ನಮ್ಮ ಯಜಮಾನರು ಒಂದು ಇದರಲ್ಲಿದ್ದಾರೆ ಅಂತ ಅಂದಾಗ ಆಮೇಲೆ ನಾವೇ ನ್ಯೂಸ್ ಅವರಿಗೆ ಕಾಲ್ ಮಾಡಿ ನಾವೇನು ಕಳ್ಳರಲ್ಲ ನಾವು ತಪ್ಪು ಮಾಡಿಲ್ಲ ನಮ್ಮನ್ನು ಈ ಥರ ಬಳಸ್ಕೊಂಡಿದ್ದಾರೆ ಅಂತ ನಾವು ನೇರವಾಗಿ ನಮ್ಮ ಮನೆಯವ್ರು ಮಾತಾಡಿದರು ಸರ್। ಏನನ್ಸುತ್ತಮ್ಮ ನಿಮ್ಮ ಅಮಾಯಕತೆಯನ್ನು ದುರುಪಯೋಗ ಮಾಡ್ಕೊಂಡು? ಅದನ್ನೇ ಮಾಡಿರೋದು ಸರ್ ಅವರು, ಅಷ್ಟಿಲ್ಲ ಅಂದರೆ ಅವರಿಗೆ ಇಷ್ಟ ಒಂದು ಸ್ವಲ್ಪ ಮಾನವೀಯತೆ ಇದ್ದಿದ್ರೆ ಈಗೊಂದು ನಾವು ಬೈದಾಗಲೇ ಅವರು ಏನಾರೋ ಹೇಳ್ಕೊಬೋದಾಗಿತ್ತು, ಸುಮ್ಮನೆ ನಮಗೆ ನಾವು ಕೂಲಿನಲ್ಲಿ ಮಾಡ್ತಿನವ್ರಿಗೆ ನಮಗೆ ತಂದು ಈ ಥರ ಇದು ಮಾಡಿ ನಮ್ಮ ಮಕ್ಕಳು ಒಂದು ದಿವಸ ಬಿಟ್ಟಿರಲ್ಲ ಸರ್ ನಮ್ಮ ಮನೆಯವ್ರನ್ನ, ಯಾರು ಮಾಡಿ ತಪ್ಪಿ ನಾವು ಇಲ್ಲೋರಿಗೂ ಬರಂಗ ಮಾಡಿದ್ರು। ನಿಮ್ಮ ಯಜಮಾನರು ನಮ್ಮ ಜೊತೆ ಮಾತಾಡೋಣ ಹೇಳ್ತಿದ್ರು ನನ್ನನ್ನು ತೀರಾ ಮಿಸ್ಯೂಸ್ ಮಾಡಿದ್ರು ಅಂತ? ಅದು ನಾವು ಇಲ್ಲೋರಿಗೂ ಬಂದಿದ್ದು ಕಾರಣ ಅಂದರೆ ಸರ್ ಸಿಕ್ಕಿಲ್ಲ, ಹುಡುಕ್ತಿದ್ದೀವಿ,
ಓಡೋಗ್ಬಿಟ್ಟಿದ್ದಾರೆ ಅಂತ ಅಂದಾಗ ನಾವು ಹಾಗೆ ಬಂದಿದ್ದು ಸರ್. ಇಲ್ಲಾಂದ್ರೆ ನಮಗೆ ನಾವು ನ್ಯೂಸ್ ನೋಡೋ ತನಕ ನಾಯಕ್ ನಾಯಕ್ ಅಂದಾಗ ಯಾರೋ ನಾಯಕ್ ಇರಬೇಕು ಅಂದ್ಕೊಂಡು ಆಮೇಲೆ ಯಾವಾಗ ನಮ್ಮ ಮನೆಯವ್ರ ಫೋಟೋ ಬಂದಾಗ ನಾವೇನು ಮಾಡಿದ್ವಿ ತಪ್ಪು ಅನ್ಭವಿಸಂಗೆ ಆಯ್ತಲ್ಲ ಶಿಕ್ಷೆ ಅನ್ಭವಿಸಂಗೆ ಆಗ್ತಾ ಇದೆಯಲ್ಲ ಅಂತ ನಾವಾಗೆ ಇದು ಮಾಡಿದ್ವಿ ಸರ್. 93,000 ದುಡ್ಡು ಕೊಟ್ಟಿರು ಅಂತ ಹೇಳ್ತಾರೆ, ಅದೇನು ಗೊತ್ತು ಕೊಟ್ಟಿ ಅಂದರೆ ನಾನು ಈ ಥರ ಕೆಲಸ ಎಲ್ಲ ಬಿಟ್ಟು ಬರೋಕ್ಕಾಗಲ್ಲ. ನಾನು ನಮ್ಮ ಮನೆಯವ್ರಿಗೂ ಸಿವಿಲ್ ವರ್ಕ್ ಮಾಡೋರು ಸರ್ ಕಡೂರಲ್ಲಿ, ಕೆಲಸ ಕಾರ್ಯ ಬಿಟ್ಟು ಬರೋಕ್ಕಾಗಲ್ಲ, ನಂಗೆ ಪ್ರಾಬ್ಲಮ್ ಇದೆ ಅಂದಾಗ ಅವರು ನಾನು ಸದ್ಯಕ್ಕೆ ಕೊಟ್ಟಿರ್ತೀನಿ, ನಮ್ಮದು ಸ್ವಲ್ಪ ಇದು ಟಿಕೆಟ್ ಎಲ್ಲ ಅದೇನೋ ಎಲೆಕ್ಷನ್ ಟಿಕೆಟ್ ಎಲ್ಲ ಆಗೋ ತನಕ ನಮ್ಮ ಜೊತೆ ಬನ್ನಿ ಅಂತ ಹೇಳಿದ್ದಾರೆ. ಅದು ಏನು ಈ ಥರ ಎಲ್ಲ ನಾವು ಮೋಸ ಮಾಡಿದ್ದೀವಿ ಅಂತ ನಮ್ಮ ಮನೆಯವ್ರಿಗೂ ಗೊತ್ತಿಲ್ಲ ಸರ್. ನಮ್ಮ ಮನೆಯವ್ರು ಈ ಥರ ಎಲ್ಲ ಗೊತ್ತಿದ್ರೆ ಅವ್ರು ಈ ಥರ ಒಪ್ಕೊಳ್ತಾನೂ ಇರಲಿಲ್ಲ ಸರ್. ಈ ಅವ್ರಿಗೆ ಏನು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಿದಾರಲ್ಲ, ಅವರಿಗೂ ಫೋನ್ ಮಾಡಿದ್ದಾರೆ ನಮ್ಮ ಮನೆಯವರು, ಏನಾರು ನಮಗೆ ಗೊತ್ತಿಲ್ಲ ದುಡ್ಡು ಕಾಸಿನ ವ್ಯವಹಾರ ಏನಾರು ನಡೀತಾ ಇದೆಯಾ ನಿಮ್ಮದು ಅಂತ. ಆವಾಗ ಅವರು ಸರಿ ರಿಪ್ಲೈ ಮಾಡಲಿಲ್ಲ ಸರ್. ಆವಾಗಲೆಲ್ಲ ಅವ್ರು ರಿಪ್ಲೈ ಮಾಡಿ ನಾವು ಇಲ್ಲರಿಗೂ ನಮ್ಮ ಮನೆಯವ್ರಿಗೆ ಇವತ್ತು ಈ ಪರಿಸ್ಥಿತಿ ಬರ್ತಿರಲಿಲ್ಲ ಸರ್. ಇದಿಷ್ಟು ಚನ್ನನಾಯ್ಕ ಅವರ ಪತ್ನಿಯವರ ಮಾತು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಮುರಳೀಧರ್ ಕ್ರೈಮ್ ಬ್ಯೂರೋ, ಪಬ್ಲಿಕ್ ಟಿವಿ.